ಶ್ರೀಕೃಷ್ಣ ಪರಮಾತ್ಮ ಏಕೆನ್ನ ಕಾಡುವೆಯೋ ವಿಧಿ, ಸಾಕಿನ್ನು ಜೀವನವ ಕೊನೆಗೋ ಸಾಗರದೊಳಗೆ ಶೋಕ ಸಾಗರದೊಳಗೆ ಸಾಕಿನ್ನು ಜೀವನವು ಕೊನೆಗಾಡಿಸ ಹರಿಯೇ. ಹೇ ಅನು ಸಾಕಿನ್ನು ಜೀವನವು ಕೊನೆಗಾಡಿಸ ಹರಿಯೇ. ಕುಂತಿ ದೇವಿಯು ನಲ್ಲ ಜನನಿಯನ್ನುವ ಪರ್ಯ ಮಾತೆಯನ್ನು ಮಮಕಾರದಿ ಮಾತನ ಬಿಸಲೆಂದು ಮಾತೆಯನ್ನು ಮಮಕಾರದಿ ಮಾತನ ಮನವು ಕಾತರಿಸಿದೆ ಬೇಕವನ್ನು ತೆಗೆದು ಮನವು ಕಾತರಿಸಿದೆ ಶೋಕ ಸಾಗರದೊಳಗೆ ಸಾಕು ಜೀವನವು ಕೊನೆಗಾಡಿದ ಹರಿಯೇ. ಶ್ರೀಹರಿ ಶ್ರೀಹರಿ ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಳವು ಇದೆ. ಇಲ್ಲಿಗೆ ನನ್ನ ಮಾತೆಯಾದ ಕುಂತಿದೇವಿಯು ಬರುವಳೆಂದು ಹೇಳಿದರು. ಆದರೆ ಯಾವ ಕಡೆ ನೋಡಿದರೂ ಮಾತೆಯ ದರ್ಶನ ಭಾಗ್ಯ ಆಗಲಿಲ್ಲವಲ್ಲ. ಹೇ ಭಗವಾನ್ ಭಾಸ್ಕರ, ನಾನು ಯಾವ ಭಾಗ್ಯವನ್ನು ಪಡೆಯಬೇಕೆಂದು ಇಲ್ಲಿಗೆ ಬಂದಿರುವೆನು? ಆ ಭಾಗ್ಯವನ್ನು ನನಗೆ ಕರುಣಿಸಿ ನನ್ನ ಜೀವನವು ಪಥಭ್ರಷ್ಟವಾಗದಂತೆ ನೋಡಿಕೊಂಡು ಸರ್ವದಾ ಕಾಪಾಡುವ ಭಾರವು ನಿನ್ನದೇ ದೇವ. ನಮೋ ನಮಸ್ತೆ ಕುಮುದ ಹರಿವರೇ, ನಮೋ ನಮಸ್ತೆ ಕುಮುದ ಹರಿವರೇ. ನೈದ ರಶ್ಮಿಗಳಿಂದ ವಿಶ್ವವನ್ನು ಬೆಳಗೋ ತೇಜ ಕುಂಜ ಅರವಿಂದ ನೈದ ರಶ್ಮಿಗಳಿಂದ ವಿಶ್ವವನ್ನು ಬೆಳಗೋ ತೇಜ ಕುಂಜ ಅರವಿಂದ ಸಪ್ತಾಶ್ವರತ ಮಹಾರೂಢಂ ಛಾಯ ಪ್ರಿಯಂ
ಸಪ್ತಾಶ್ವರಥಮಹಾರೂಢಂ ಛಾಯಪ್ರಿಯಂ ಶಾಶ್ವತ ಕಿರಣಗಳ ಸಾಸಿರ ಪಾದನೆ ಪಾಯಿನ ಶಾಶ್ವತ ಕಿರಣಗಳ ಸಾಸಿರ ಪಾದನೆ ಪಾಯಿನ ಸಾಸಿರ ಪಾದನೆ ಪಾಯಿನ ಕರ್ಣ, ಮಗು ಕರ್ಣ, ಯಾರು ತಾಯಿ ನೀನು? ನನ್ನ ಏಕಾಗ್ರತೆಯನ್ನು ಭಂಗಗೊಳಿಸಿದೆ ಏಕೆ ತಾಯಿ? ನೀನು ಸರ್ವಸಾಕ್ಷಿಯಾಗಿ ಪೂಜಿಸುವ ಈ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯ ಸ್ತ್ರೀಗಳನ್ನು ಕುಂತಿಯನ್ನವರು ಕಂದ. ಏನು ಕುಂತಿಯೇ? ಪರಮ ಭಾಗ್ಯವತಿ ಜನನಿ ಕುಂತಿದೇವಿ. ಹೌದು ಅಮ್ಮ, ಹೆತ್ತವಳ ಪ್ರೀತಿಯ ಮಗನಾಗದೆ ಅವಳ ಹಕ್ಕರೆಯ ತೋಳ ತೆಕ್ಕೆಯಲ್ಲಿ ನಲಿಯುವ ಪುಣ್ಯ ವಿಶೇಷದಿಂದ ವಂಚಿತನಾದ ಈ ಪಾಪಿ ಕರ್ಣನಿಗೆ ಹಿಂದು ದರ್ಶನವಿತ್ತೆಯಾ ತಾಯಿ? ಅಮ್ಮ, ಇದು ನಿನಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ತಾಯಿ. ಕೀರ್ತಿಶಾಲಿ ಆಗು ಕುಮಾರ, ಕೀರ್ತಿಶಾಲಿ ಆಗು. ಅದೆಂತಹ ಕೀರ್ತಿಯಮ್ಮ ನನ್ನದು, ಅದೆಂತಹ ಕೀರ್ತಿಯಮ್ಮ. ಅಮ್ಮ ಅಮ್ಮ, ನೀನೇನ ಹಡೆದ ಮಾತೆಯು. ನದಿಯೊಳೆ ನೂಕಿದೆ ಮಾತೆಯೇ ಮಮತೆಯೇ. ನದಿಯೊಳೆ ನೂಕಿದೆ ಅಮ್ಮ. ಜನಿಸಿದ ಜಡ ಕರುಣೆ ತೊರೆದು ಅಮ್ಮ ಜನನಿ ಅಮ್ಮ ಜನಿಸಿದ ಜಡ ಕರುಣೆ ತೊರೆದು ಜನಿಸಿದ ಜಡ ಕರುಣೆ ತೊರೆದು ಜಲದೊಳೆಸದು ಹಾಕ್ಯ ಕೈಯಲ್ಲಿ ಅಮ್ಮ. ಜನಿಸಿದ ಜನ ಕರುಣೆ ತೊರೆದು ಜಲದೊಳೆಸದು ಹಾಕ್ಯ ಕೈಯಲ್ಲಿ ಸಂಗ ನೆನೆಸಿ ಹಂಗು ನಿನಗೆ ಅಮ್ಮ. ಕಂದ ನೆನೆಸಿ ಹಂಗು ನಿನಗೆ ನಾನು ಗೈದ ಪರಾಧವೇನು ಅಮ್ಮ. ನಾನು ಗೈದ ಪರಾಧ
ಭಾಗ್ಯ ಬಾಲದಿಂದಲೂ ಬಾಲದೆನು ಅಮ್ಮ ಮನ್ನ ಭಾಗ್ಯದಂತೆ ನಾನು ಬಾಲದಿಂದಲೂ ಬಾಲದೆನು ಸೂತನೆಂಬ ನಿಲ್ದ ಕೈಯೊಳು ಮುಳುಗಿ ಬಾಳೆನೋ. ಸೂತನೆಂಬ ನಿಲ್ದ ಕೈಯೊಳು ಮುಳುಗಿ ಬಾಳೆನೋ. ಅಡಕದೆ ಜನಕರಾದೆ ಎಂದು ಕಂಬನಿಗರೆ ಅಬ್ಬ ಎಂದು ಕಂಬನಿಗರೆ ನೋಪಿದೆ ಮಾತೆಯೇ ಮಮತೆ ಅಮ್ಮ ಅಮ್ಮ ಜನನಿ ಅಮ್ಮ ಕೀರ್ತಿಶಾಲಿಯಾಗು ಕುಮಾರ. ಅದೆಂತಹ ಕೀರ್ತಿ ಅಮ್ಮ ನನ್ನದು, ಅದಂತಹ ಕೀರ್ತಿ. ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿ ಬಿಸಾಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಕಾಡಿನಲ್ಲಿರುವ ಕ್ರೂರ ಮೃಗಗಳು ಕೂಡ ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಪ್ರೀತಿ ಮಮತೆಯಿಂದ ಸಾಕಿ ಸಲಹವು. ಆದರೆ ನೀನು ನನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಅಲ್ಲಿನ ಜಲಚರಗಳು ಕೂಡ ಈ ಪಾಪಿ ದೇಹವನ್ನು ತಿನ್ನದೆ ಬಿಟ್ಟವಲ್ಲಮ್ಮ. ಅಮ್ಮ, ಪಾಂಡು ವಂಶದ ಮಹಾವೃಕ್ಷದಿಂದ ನನ್ನನ್ನು ಕಿತ್ತು ಬಿಸಿಟು ಅಪಮಾನ ಅಪನಿಂದನೆಗಳ ಸಮರಕೂಪಕ್ಕೆ ಏಕೆ ತಳ್ಳಿದೆ ತಾಯಿ? ಅಮ್ಮ, ಕರ್ಣಾರ್ಜುನರ ಮಧ್ಯೆ ಸೋದರ ಸಂಬಂಧವನ್ನು ಬೆಸೆಯಬೇಕಾಗಿದ್ದ ನೀನು ನಮ್ಮೀರ್ವರ ಮಧ್ಯೆ ದ್ವೇಷವೆಂಬ ಕಮರಿಕೆಯನ್ನು ಏಕೆ ಸೃಷ್ಟಿಸಿದೆ ತಾಯಿ? ಅಮ್ಮ, ಈ ಜಗತ್ತೆಲ್ಲವೂ ನನ್ನನ್ನು ಹೀನ ಸೂತ ಎಂದು ಜರಿದಾಡುತ್ತಿದ್ದಾಗ ಇವೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಬಗೆಹರಿಸಬಹುದಾಗಿದ್ದ ನೀನು ಏಕಮ್ಮ ಸುಮ್ಮನಾದೆ? ಅಮ್ಮ, ನನ್ನ ಪ್ರಶ್ನೆಗಳಿಗೆ ನಿನ್ನಲ್ಲಿ ಉತ್ತರವಿಲ್ಲವೇ? ಹೋಗಲಿ ಬಿಡು ತಾಯಿ, ನನ್ನ ಪ್ರಶ್ನೆಗಳೆಲ್ಲವೂ ಪ್ರಶ್ನೆಗಳಾಗೇ ಉಳಿಯಲಿ. ನೀನು ಎಷ್ಟೇ ಆದರೂ ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ಪರಮ ಪಾಪಿಯಾಗುವನಮ್ಮ, ಪರಮ ಪಾಪಿಯಾಗುವೆನು ತಾಯಿ. ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ನೆನಪು ಬಂದಿತ್ತಲ್ಲ, ಕರುಣೆ ತೋರಿದೆಯಲ್ಲ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ? ನಾನು ಹೇಗೆ ತೀರಿಸಲಿ? ಅಮ್ಮ, ನಿನ್ನ ತಾಯಿ ನಾನೇನಯ್ಯ ಕುಮಾರ. ಅಮ್ಮ, ಈ ಜೀವ ನಿನ್ನದೇನಯ್ಯ. ಅಮ್ಮ, ಕಂದ
ಪರಿತಪಿಸಿ ನಾ ಬಂದೆನೋ ಕಂದ ಜನನಿ ಬಾರ. ಜನನಿ ಮುನಿ ಮಂತ್ರದಿಂದ ಹೊಡೆದೆನೋ ನಿನ್ನ. ಹೌದು ಕಂದ. ಹೌದು ಕುಮಾರ. ಹೌದು ಕುಮಾರ್. ಮುನಿ ಮಂತ್ರದಿಂದ ಹೊಡೆದೆನೋ ನಿನ್ನ. ಲೋಕಪಾವಾದಕ್ಕೆ ಜಲದೊಳಗೆ ಸೆದೆ. ಜನನಿ ಲೋಕಪಾವಾದಕ್ಕೆ ಜಲದೊಳಗೆ ಸೆದೆ. ಕಣ್ಣೀರಿನ ಆರಾಧನೆ ಈ ಜನ್ಮದ ಈ ವೇದನೆ. ಅಮ್ಮ ಜನನಿ ಕಣ್ಣೀರಿನ ಆರಾಧನೆ ಜನ್ಮದ ಈ ವೇದನೆ. ನಿನ್ನ ನೋಡಲೆಂದೇ ಮಾತಾಡಲೆಂದೇ. ನಿನ್ನ ನೋಡಲೆಂದೇ ಮಾತಾಡಲೆಂದೇ ಪರಿತಪಿಸಿ ನಾ ಬಂದೆ. ಪರಿತಪಿಸಿ ನಾ ಬಂದೆನೋ ಕಂದ ಬಾರ. ನಿನ್ನ ತಾಯಿನೋ ಮೇನಯ್ಯ ಈ ಅಮ್ಮ ಕರ್ಣ, ನೀನು ಈ ರೀತಿಯೆಲ್ಲ ಮಾತನಾಡಬಾರದು. ಮೊದಲೇ ನೊಂದು ಹೋಗಿರುವ ಈ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಹಿರಿಯುತ್ತಿರುವುದಪ್ಪ. ಕುಮಾರ, ಅಮ್ಮ ನೀನು ಜೀವಿಸಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮರಿಂದ ನಿನ್ನೆಲ್ಲ ವಿಚಾರವನ್ನು ತಿಳಿದು ನಿನ್ನನ್ನು ನೋಡಲೆಂದು ಓಡೋಡಿ ಬಂದೆನು ಕಂದ. ಓಡೋಡಿ ಬಂದೆನು ಕುಮಾರ. ಅಮ್ಮ ನಿನ್ನೆಲ್ಲ ಕಷ್ಟಗಳಿಗೆ ಈ ಪಾಪೆ ಕುಂತಿಯೇ ಕಾರಣಳು. ನನ್ನನ್ನು ಕ್ಷಮಿಸು ಮಗು, ನನ್ನನ್ನು ಕ್ಷಮಿಸಪ್ಪ, ಅಮ್ಮ ಕ್ಷಮಿಸು. ನೀನು ನನ್ನ ಹೆತ್ತ ತಾಯಿ. 5 ಜನ ವೀರಪುತ್ರರನ್ನು ಪಡೆದ ಆ ವೀರ ಮಾತೆ, ಪರಮ ಭಾಗ್ಯವತಿ ಜನನಿ ಕುಂತಿದೇವಿ. ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ, ಶ್ರೇಯಸ್ಕರವಲ್ಲ. ನೀನು ಪಾಪಿಯಲ್ಲಮ್ಮ, ಪವಿತ್ರಳು. ನಿನ್ನ ಪಾದ ಪೂಜೆಯನ್ನು ಮಾಡುವ ಆ ಪಾಂಡವರಲ್ಲಿ ಸುಕೃತಿಗಳು. ಕರ್ಣ, ನಿನ್ನ ಮಗನಾಗಿ ಜನಿಸಿ ನದಿಯ ಪಾಲಾದ ನಿನಗೆ ಆ ಭಾಗ್ಯ ಎಲ್ಲಿಂದ ಲಭಿಸಬೇಕಮ್ಮ, ಎಲ್ಲಿಂದ ಲಭಿಸಬೇಕು? ಕರ್ಣ, ನನ್ನ ಕರ್ಮವೇ ತಾಯಿ. ಗುರು ಶಾಪದಿಂದ ಮಣಿಸಿತು. ನನ್ನ ಕರ್ಮವೇ ತಾಯಿ ಭೀಷ್ಮರ ಬುದ್ಧಿ ಮಾತನ್ನು ಪುರಸ್ಕರಿಸಿತು. ನನ್ನ ಕರ್ಮವೇ ತಾಯಿ ಈ ಜಗತ್ತಿನಲ್ಲಿ ಕುಲಗೇಡಿ ಎಂದು ನಿಂದಿಸಿತು. ನೀನು ವೀರ ಮಾತೆ, ಪಂಚ ಪಾಂಡವರೆಂಬ ಮಹಾಶಕ್ತಿಗಳನ್ನು ಈ ಜಗತ್ತಿಗೆ ಪ್ರಕಟಿಸಿದ ವೀರ ಮಾತೆ. ಧರ್ಮರಾಯ, ಭೀಮ, ಅರ್ಜುನ, ನಕುಲ ಸಹದೇವರಾದಿಗಳಿಗೆ ಹಾಲುಣಿಸಿ ತುತ್ತುಣಿಸಿ ಪ್ರೇಮದ ತೊಟ್ಟಿಲಲ್ಲಿ ತೂಗಿ ಹಾಡಿಸಿದ ಅಮ್ಮ, ಈ ನಿನ್ನ ಕೈಗಳಿಂದ ಈ ಪಾಪಿ ಕರ್ಣನೊಮ್ಮೆ
ಹಾಡಿಸಬಲ್ಲೆಯ ತಾಯಿ, ಹಾಡಿಸಬಲ್ಲೆಯ? ಇಲ್ಲ ಇಲ್ಲ, ಅಂತಹ ಭಾಗ್ಯ ಈ ಪಾಪಿಕರ್ಣನಿಗೆ ಎಲ್ಲಿಂದ ಲಭಿಸಬೇಕು? ಬಿಡುತ್ತಾಯಿ, ಬಿಡುತ್ತಾಯಿ, ನಿನ್ನ ಮನದ ವ್ಯಥೆಯ ಬಿಡುತ್ತಾಯಿ. ಕರ್ಣ, ಅಮ್ಮ, ಕುಮಾರ, ಆದದ್ದು ಹಾಗೆ ಹೋಯಿತು. ಈಗಲಾದರೂ ನಿನ್ನ ಸಹೋದರರೊಡನೆ ಕೂಡೇ ಸುಖವಾಗಿ ಬಾಳುವೆಯಂತೆ. ಬಾ ಕಂದ, ಬಾ ಮಗು. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳುತ್ತಾಯಿ, ಸಂತೋಷದಿಂದ ನಡೆಸಿಕೊಡುವೆನು. ಆದರೆ ನಾನು ಜೀವಿಸಿರುವವರೆಗೂ ಆ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ಕರ್ಣ, ಅಮ್ಮ, ಹಾಗಲ್ಲ ಮಗು, ಹಾಗಲ್ಲ. ಆತನಲ್ಲಿ ನನಗಿರುವ ಪ್ರೇಮವನ್ನು ನೀನೇನು ಬಲ್ಲೆ ತಾಯಿ? ಈ ಜಗತ್ತೆಲ್ಲವೂ ನನ್ನನ್ನು ಈನಾ ಸೂತ ಎಂದು ದೂಡಿಬಿಟ್ಟಿದ್ದಾಗ, ಈ ರವಿಕುಮಾರನ ಭಾಗ್ಯಕ್ಕೆ ಭಾಗ್ಯನಂತೆ, ಹೃದಯದ ಸಖನಂತೆ ಸರ್ವದಾ ನನ್ನನ್ನೇ ನಂಬಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಕೈಗೂಡಬೇಕೆಂದಿರುವಾಗ, ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ? ಸರ್ವದಾ ಆಗಲಾರದು ತಾಯಿ. ಕರ್ಣ, ಅಮ್ಮ, ತಾಯಿಯಾಗಿ ನಾನೇ ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವಾಗ ನೀನು ಆ ಕೌರವರೊಡನೆ ಸೇರಿಕೊಂಡು ಪಾಂಡವರ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸಬಾರದು. ಪಾಂಡವರ ಮೇಲಿನ ವೈರತ್ವವನ್ನು ಕಳೆ, ಸೌಭ್ರಾತೃ ದಾನ ಮಾಡು ಕರ್ಣ. ಅಮ್ಮ, ಅಂತಹ ಅದೃಷ್ಟವು ಈ ಪಾಪಿಕರ್ಣನಿಗೆ ಎಲ್ಲಿಂದ ಲಭಿಸಬೇಕು ತಾಯಿ? ನನ್ನ ಮಾತೃವಾದ ನೀನು ಮಾತೃಧರ್ಮವನ್ನೇ ಮರೆತು ಮಾತನಾಡುತ್ತಿರುವೆಯ ತಾಯಿ? ಸಾಮಾನ್ಯ ಮನುಷ್ಯರಿಗೂ ನಿರಾಯಾಸವಾಗಿ ದೊರಕುವ ಬೇಕಾದ ಮಾತೃ ಪ್ರೇಮವನ್ನು ಕೊಡಲು ನಿರಾಕರಿಸಿದ ನೀನು ಈಗ ಈ ರಾಜ್ಯದಾಸೆಯನ್ನು ತೋರಿಸುವೆಯಾ ಜನನಿ? ನೀನು ಎಳೆತನದಲ್ಲಿ ಚಿವುಟಿ ಹಾಕಿದ ಆ ಒಂದು ಪ್ರೇಮದ ಸಸಿಯು ಇಂದು ಒಣಗಿ ಹೋಗಿದೆ ತಾಯಿ, ಪುನಃ ಚಿಗುರಬಲ್ಲದೆ. ಅಮ್ಮ, ಅದು ಅಲ್ಲದೆ ಆ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಹೇಳುತ್ತಿರುವಾಗ ಆ ಪಾಂಡವರಿಗೆ ಭಯವೆಲ್ಲುವುದು? ಬಿಡುತ್ತಾಯಿ ನಿನ್ನ ಮನದ ವ್ಯಥೆಯ? ಲೋಕೈಕ ವೀರನಾದ ನೀನೇ ಆ ಕೌರವರೊಡನೆ ಸೇರಿಕೊಂಡು ಪಾಂಡವರ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸುತ್ತಿರುವಾಗ ನಾನು ಭಯಪಡದೆ ಹೇಗಪ್ಪ ಧೈರ್ಯವಾಗಿರಲಿ? ಹೇಗಪ್ಪ ಧೈರ್ಯವಾಗಿರಲಿ? ಅಮ್ಮ, ಹೋಗಲಿ ಬಿಡು, ಹೋಗಲಿ ಬಿಡು. ಅವರೊಡನೆ ಬಾಳುವ ಇಚ್ಛೆ ಇಲ್ಲದಿದ್ದರೆ ಬಿಟ್ಟು ಬಿಡು. ಆದರೆ ಕರ್ಣ, ಅಮ್ಮ, ನಾಳಿನ ಯುದ್ಧದಲ್ಲಿ ನೀನು ಪರಮುಖನಾಗಿ ಬಿಡು ಕರ್ಣ. ಅಮ್ಮ, ಈ ಕರ್ಣನಂತ ನೀಚನಲ್ಲ ತಾಯಿ, ನೀಚನಲ್ಲ. ನನ್ನ ಬಾವುಗಳಲ್ಲಿ ಬಲವಿರುವ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಕುಮಾರ, ಅಮ್ಮ, ಅವನಿಗೆ ನನ್ನ ಮೇಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚವೆಲ್ಲವೂ ನನ್ನನ್ನು ಈನಾಸೂತ ಎಂದು ದೂಡಿಬಿಟ್ಟಿದ್ದಾಗ, ಈ ರವಿಕುಮಾರನ ಭಾಗ್ಯಕ್ಕೆ ಭಾಗ್ಯನಂತೆ, ಹೃದಯದ ಸಖನಂತೆ ನನಗೆ ಆಶ್ರಯವಿತ್ತ ಮಹಾಸ್ವಾಮಿಯಲ್ಲವೇ? ಈ ಭರತ ಖಂಡದಲ್ಲಿ ನನಗೊಂದು ಸ್ಥಾನಮಾನವನ್ನಿಟ್ಟು ಆಶ್ರಯಿಸಿದ ಮಹಾಸ್ವಾಮಿ, ಅವನನ್ನು ಸರಿಯುವುದು ಸರ್ವದಾ ಆಗಲಾರದು. ನಾನು ಪರೋನ್ಮುಖನಾಗಲಾರೆ ತಾಯಿ. ಕರ್ಣ, ಹೋಗಲಿ ಬಿಡು, ಹೋಗಲಿ ಬಿಡು. ಆದರೆ ಅಮ್ಮ, ನಾಳಿನ ಯುದ್ಧದಲ್ಲಿ ಪಾಂಡವರೇನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಮಾತ್ರ ಕೊಲ್ಲಬೇಡಪ್ಪ, ಅವರನ್ನು ಉಳಿಸಿಕೊಡಯ್ಯ. ಆಗಬಹುದು ಜನನಿ. ಅಮ್ಮ, ಆ ಪಾಂಡವರೆಂದರೆ ನಿನಗೆ ಎಷ್ಟೊಂದು ಮಮಕಾರ. ಆಗಬಹುದು ಜನನಿ, ಆದರೆ ಯಾರನ್ನು ಬೇಕಾದರೂ ಉಳಿಸುವೆನು. ಆ ಅರ್ಜುನನನ್ನು ಮಾತ್ರ ಉಳಿಸಲಾರೆ. ಅಮ್ಮ, ನನ್ನಿಂದ ಅರ್ಜುನನೇ ಹತನಾಗ ಅಥವಾ ಅರ್ಜುನನಿಂದ ನಾನೇ. ನಿನಗೆ 5 ಜನ ಮಕ್ಕಳೇ ಉಳಿದೇ ಬಿಡುತ್ತಾಯಿ ನಿನ್ನ ಮನದ ವ್ಯಥೆಯ? ಅರ್ಜುನನ ಮೇಲೆ ನಿನಗೆ ಕಪ್ಪ ಎಷ್ಟೊಂದು ದ್ವೇಷ. ಹೋಗಲಿ ಬಿಡು, ಹೋಗಲಿ ಬಿಡು. ಆಯಸ್ಸಿದ್ದವರು ಎಲ್ಲೇ ಆದರೂ ಬದುಕುಳಿಯಲಿ. ಹೆತ್ತು ಹುಟ್ಟಗದೇ ಸಂತೋಷ, ಅದೇ ಸಂತೋಷ. ಕರ್ಣ, ಅಮ್ಮ, ಹೆಚ್ಚಿಗೆ ಹೇಳಿ ನಿನ್ನ ಮನಸ್ಸಿಗೆ ನೋವುಂಟು ಮಾಡಲಾರೆ. ಆದರೆ ಕಡೆಯದಾಗಿ ನನ್ನದೊಂದು ಮಾತನ್ನಾದರೂ ನಡೆಸಿಕೊಡುವೆಯ? ಹೇಳುತ್ತಾ ಜನನಿ,
ಸತ್ಯವಾಗಿಯೂ ನಡೆಸಿಕೊಡುವೆನು. ಸತ್ಯವಾಗಿಯೂ ನಡೆಸಿಕೊಡುವೆಯಾ? ಅಮ್ಮ, ನಿನ್ನ ಮಗನಾಗಿ ಜನಿಸಿ ನಿನ್ನದೊಂದು ಮಾತನ್ನು ನಡೆಸಿಕೊಡಲಾಗದ ಪಾಪಿಕರಣನೆಂದು ಭಾವಿಸಿದೆಯಾ ಜನನಿ? ಹೇಳು ತಾಯಿ, ಸತ್ಯವಾಗಿಯೂ ನಡೆಸಿಕೊಡುವೆನು. ತೊಟ್ಟ ಬಾಣವ ತೊಡುವುದೇನದ? ಹೌದು ಕುಮಾರ. ಅಮ್ಮ, ತೊಟ್ಟ ಬಾಣವ ತೊಡುವುದೇನದ? ದಿಟ್ಟದ ನದಿ ಬೇಟಾಡದೆ ಹೋಗುವುದೇ. ದಿಟ್ಟದ ನದಿ ಬೇಟಾಡದೆ ಹೋಗುವುದೇ. ಕುವರನೆ ಕೇಳೋ ಪರಮದಯ ಕರೆಯಲು ನಿನಗೆ ಸರಿಸಮಾನಾರು. ಕರ್ಣ ಕರ್ಣ, ಅಮ್ಮ, ನಾಳೆ ನಡೆಯುವ ಭಯಂಕರವಾದ ಯುದ್ಧದಲ್ಲಿ ಯುದ್ಧದಲ್ಲಿ ನೀನು ಪಾಂಡವರೊಡನೆ ಯುದ್ಧ ಮಾಡುವಾಗ ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕರ್ಣ. ಅಪ್ಪ, ಮಾತೃ ಹೃದಯದಲ್ಲೂ ಮಾಯಾಜಾಲ, ಮಾತೃ ಹೃದಯದಲ್ಲೂ ಮಾಯಾಜಾಲ. ಅಮ್ಮ, ಆ ಪಾಂಡವರೆಂದರೆ ನಿನಗದೆಷ್ಟೊಂದು ಮಮಕಾರವಮ್ಮ. ಅದೆಂತಹ ಪ್ರಸಂಗ ಬಂದರು ತೊಟ್ಟ ಬಾಣವನ್ನು ಮಾತ್ರ ತೊಡಲಾರೆ. ಹೇ ಕೌರವೇಶ್ವರ, ಈಗಲೀಗ ನೀನು ಕೆಟ್ಟೆ. ಪಂಚಭೂತಗಳಿರ ಅಷ್ಟದಿಕ್ಪಾಲಕರೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಇಂದ್ರನು ಮೋಸದಿಂದ ಕವಚವನ್ನು ಅಪಹರಿಸಿದನು. ಅವನ ದುರಾದೃಷ್ಟಕ್ಕೆ ವಿದುರನು ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಮನಸ್ಥೈರ್ಯವನ್ನೇ ನಾಶಪಡಿಸಿದೆ. ಈಗಲಾದರೂ ನನ್ನ ಹೆತ್ತ ತಾಯಿಯಾದರೂ ತೊಟ್ಟ ಬಾಣವನ್ನು ತೊಡಬೇಡವೆಂದು ವಾಗ್ದಾನವನ್ನು ಪಡೆದರು. ಯಾಗಲಿ ದೈವ, ಪ್ರಪಂಚ, ಕುಲ ಎಲ್ಲವೂ ಸಂಚು ಮಾಡುತ್ತಿರುವುದು ಮಾಡಲಿ. ನನ್ನ ಪೌರುಷವಿರುವವರೆಗೂ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಅಮ್ಮ, ಎತ್ತ ಕರುಳಿನ ಬಾಧೆಯನ ಕುಮಾರ, ಸತ್ಯ ಸಾಕ್ಷಿ ಧರ್ಮವನು ನಾನ್ ಬಿಡಲು ಕಟ್ಟ ಕಡೆಯೋಳ್ ಕಡಬದಾದಿಗೆ ಕಾಲಿಡಲು ಇದೋ ಕೊಡುವೆನು ಭಾಷೆಯನ ಬಿಡುತ್ತೀಯ ಜನನೀ. ಸಂದೇಹವ ಬಿಡು, ಸಂದೇಹವ ಬಿಡುವ ಈ ಕರ್ಣನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡುವ ಅಮ್ಮ. ಬಾಣದ ಗುರಿ ತೊಡುವುದಿಲ್ಲ ಮತ್ತೊಂದ. ಹೌದು ಅಮ್ಮ, ಇಡುವುದು ಒಂದೇ ಬಾಣದ ಗುರಿ ತೊಡುವುದಿಲ್ಲ ಮತ್ತೊಂದ. ತುಗಿಲೆ ಇಳಿದು ಬರಲೇ ಈ ಸ್ಥಳಯ ತಿರುಗು ನಿಲ್ಲಲೇ. ಅಮ್ಮ, ಮುಗಿಲ ಇಳಿದು ಬರಲು ಈ ದರಯ ಬಿರಿದು ನಿಲ್ಲಲು ಇಟ್ಟಾಡೆ ತಪ್ಪ ನಮ್ಮ ನಿನ್ನಾಳೆ ಸತ್ಯವಮ್ಮ ಬಿಡುತ್ತಿಯ ಜನನೀ.
ಇದು ಸತ್ಯವಾಗಿಯೂ ನಡೆಸಿಕೊಡುವೆನು ತಾಯಿ. ಅಮ್ಮ, ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು. ಇನ್ನು ನಮಗೆ ಈ ಯುದ್ಧದಲ್ಲಿ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ. ಅಮ್ಮ, ಜನನಿ, ಕರ್ಣ, ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ? ಅದೇನೆಂದು ಹೇಳ ಮಗು. ಅಮ್ಮ, ಸತ್ಯವಾಗಿಯೂ ನಡೆಸಿಕೊಡುವೆಯಾ ತಾಯಿ? ಶ್ರೀಕೃಷ್ಣ ಪರಮಾತ್ಮನ ಪಾದ ಸಾಕ್ಷಿಯಾಗಿಯೂ ನಡೆಸಿಕೊಡುವೆನು. ಹೇಳು ಕಂದ. ಅಮ್ಮ, ನಿನ್ನ ಪ್ರಥಮ ದರ್ಶನವೇನೋ ಇದ್ದಂತಾಯಿತು. ಬಹುಶಃ ಇದೇ ಕೊನೆಯ ದರ್ಶನವೆಂದು ತೋರುತ್ತದೆ. ಹೌದು ಅಮ್ಮ, ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರೊಡನೆಯೂ ಹೇಳಬೇಡ ತಾಯಿ. ಹೌದು ಅಮ್ಮ, ಹಾಗೊಂದು ವೇಳೆ ಈ ಯುದ್ಧದಲ್ಲಿ ನಾನೇನಾದರೂ ಮೃತನಾದರೆ, ಹೌದು ಜನಲಿ, ಒಂದು ವೇಳೆ ನಾನು ಮೃತನಾದರೆ ಸತ್ಯಸಂಧನನಾದ ಆ ಪಾಂಡುರಾಯನ ಕೈಯಿಂದಲೇ ಉತ್ತರ ಕ್ರಿಯಾದಿಗಳನ್ನು, ಧರ್ಮರಾಜನ ಕೈಯಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಬೇಕೆಂದು ನಿನಗೆ ಕೈ ಮುಗಿದು ಬೇಡುವೆನು ತಾಯಿ. ಇಂತಹ ಸಂಕಟ ನಾಶಗಳಿಂದಲೇ ಈ ಸಾಮ್ರಾಜ್ಯವು ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವು ಈ ಪ್ರಪಂಚದಲ್ಲಿ ಇಲ್ಲದಂತೆ ನಾಶವಾಗಿ ಹೋಗಲಿ. ಅಮ್ಮ, ಮಗವನು ಯುಗದಿ ಅಮ್ಮ, ಜನನಿ, ದೈವಾನುಕೂಲವಿಲ್ಲದವರು ಈ ಜಗತ್ತಿನಲ್ಲಿ ಬದುಕಿದ್ದರೂ ವ್ಯರ್ಥವೇ. ಹರಿತವಾರೋ ವಿಧಿಲಿಲ್ಲ ನೀಲೆಯ
ತಿಳಿದವರಾರ್ಯಾರೋ ದೇವ ಹರಿಯಲ ಸಾಧ್ಯವೋ ಹೇಳಿ ಹರಿತವರಾರ ವಿಧಿಲೀಲಯ ತಿಳಿದವರಾರ್ಯಾರೋ ದೇವ ಹರಿಯಲ ಸಾಧ್ಯವೋ ಮಾನವರ ಜನಿಸಿರುವವರು ಯಾರಾದರೂ ದೇವಿ ಮಾನವರ ಜನಿಸಿರುವವರು ಯಾರಾದರೂ ಯಾದಿಹರೆ ಭೋಗವಿದ್ದರು ಹರಿ ಶ್ರೀ ಹರಿ ಭೋಗವಿದ್ದರು ಸರಿ ಭೋಗವಿದ್ದರು ಸರಿ ಭೋಗವಿದ್ದರು ಸರಿ ಭೋಗವಿದ್ದರು ನೀನಾಡಿಸಿದಂತೆ ಹಾಡಲೇಬೇಕು ನೀನಾಡಿಸಿದಂತೆ ಹಾಡಲೇಬೇಕು ಹಾಡಿಸಿ ನಮ್ಮನೆ ನೋಡಿ ನಗಬೇಕು ಹಾಡಿಸಿ ನಮ್ಮ ನೋಡಿ ನಗಬೇಕು ಹರಿತವರಾರ ವಿಧಿಲೀಲಯ ತಿಳಿದವ ಕಾರ್ಯರೋ ದೇವ ತಿಳಿದವ ಕಾರ್ಯರೋ ಹರಿ ಪ್ರಾಣೇಶ್ವರಿ ಪ್ರಾಣೇಶ್ವರ ಇದು ನಮಸ್ಕರಿಸುವೆನು ಪ್ರಿಯ ಸ್ವಾಗತ ಸುಸ್ವಾಗತ ಸ್ವಾಗತ
ದಿನ ಅದು ಲಭಿಸಿದೆ ಪ್ರಿಯ. ಪ್ರಾಣೇಶ್ವರಿ, ಪ್ರಾಣೇಶ್ವರಿ, ನಿನ್ನ ಪ್ರಿಯಕರನ ಪೂಜೆಗಾಗಿ ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನೇ ನಿಮ್ಮದಾಗಿ ಕೊಟ್ಟಿರುವೆನು. ಇನ್ನು ನಿನ್ನದಾಗಿ ಅದೇ ನೋಡಿದಿರುವುದು. ಪ್ರಿಯೆ, ನಿನ್ನ ಹೃದಯದ ಪ್ರೇಮ ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಪ್ರಿಯ. ಪ್ರಿಯೆ, ಸ್ವಾಮಿ, ವಸಂತ ಮಾಸದಲ್ಲಿ ಕೋಗಿಲೆ ಗಾಯನವು, ಕೋಗಿಲೆ ಗಾಯನದಿ ವಸಂತದ ಗಮನವೋ. ವಸಂತ ಮಾಸದಲ್ಲಿ ಕೋಗಿಲೆ ಗಾಯನವು, ಕೋಗಿಲೆ ಗಾಯನದಿ ವಸಂತದ ಗಮನವೋ. ನಾನೇ ವಸಂತ ನೀನೆ ಕೋಗಿಲೆ, ನೀನೆ ಕೋಗಿಲೆ ನಾನೇ ವಸಂತ. ಲಾ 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 ಲಾ. ಜಾರಿ ಜಾರಿ ಜಲಪಾತವಾಗಿ ಧುಮುಕಿ, ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಧುಮುಕಿ, ಗಿರಿಕನ್ಯಾ ರೂಪದೇ ನೀನು ಬಂದರೆ, ಗಿರಿಕನ್ಯಾ ರೂಪದೇ ನೀನು ಬಂದರೆ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಸ್ವಪ್ನ ಸ್ವರ ಸಂಗೀತದ ರಾಗ ಮಧುರವಾಗಿ. ಸ್ವಪ್ನ ಸ್ವರ ಸಂಗೀತದ ರಾಗ ಮಧುರವಾಗಿ, ನಾನೇ ವಸಂತ ನೀನೆ ಕೋಗಿಲೆ, ನೀನೆ ಕೋಗಿಲೆ ನಾನೇ ವಸಂತ. ಲಾ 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 ಲಾ. ಪ್ರಿಯೆ, ದೇವ, ಪ್ರಿಯೆ, ನಿನ್ನನ್ನು ನೋಡುತ್ತಿದ್ದರೆ ಮತ್ತೊಂದು ಹಾಡನ್ನು ಹಾಡಲೇ? ಪ್ರಿಯೆ, ನಾನು ಈ ದಿನ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಹೊರಟಿರುವನು. ನನ್ನನ್ನು ನಗು ನಗುತ್ತಾ ಕಳಿಸಿಕೊಡು. ದೇವ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನಾನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ, ನಿಮ್ಮ ತಂದೆ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ, ಈಗ ನಾನು ನಿಮಗೆ ಸಹಾಯಕರಾಗುವೆನು. ಪ್ರಿಯೆ, ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಳವಲ್ಲ. ದೇವ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೆ ಏರಿಸಿ ನೋಡನೆ. ಪ್ರಿಯೆ, ಪ್ರಾಣೇಶ್ವರ, ಸಾಕಿ ವಿನೋದ ಸರೋಜಾನನ, ನಾ ಬಂದೇನು ನಿನ್ನ ಪ್ರೇಮಾಸನ, ಪ್ರೇಮಾಸನ, ಸಾಕಿ ವಿನೋದ ಸರೋಜಾನನ, ನಾ ಬಂದೇನು ನಿನ್ನ ಪ್ರೇಮಾಸನ, ಏಕಾಂಗಿಯಾಗಿ ಆಸೆಗೆ ಏಕಾಂಗಿಯಾಗಿ ಹೆತ್ತಕ್ಕೆ ಯೋಚಿತೆ ಪಿತಾಳೆನೆ, ಖ್ಯಾತಿಯ ಪಡುವೆನೋ ಬೋತಾಳದೆ.
ಏತಕ್ಕೆ ಯೋಚಿಸುತ್ತಿದ್ದಾಳೆನೆ ಖ್ಯಾತಿಯ ಕೊಡುವೆನೋ ಗೋತಾಳದೆ ಮೋಹನ ತಾರೆ ಸ್ನೇಹವ ತೋರೆ ದಾಹವ ನಾರಿಸೆ ಮೋಹ ಕಳೆ ಮೋಹನ ತಾರೆ ಸ್ನೇಹವ ತೋರೆ ದಾಹವ ನಾರಿಸೆ ಮೋಹ ಕಳೆ ಏತಕ್ಕೆ ಯೋಚಿಸುತ್ತಿದ್ದಾಳೆನೆ ಕ್ಷತ್ರಿಯ ನೀರಾಜ ನೇತಾರೆ ತಾಕೋಪವೆ ಆನಂದವ ಬೀರೆನ ಬೇಡುವೆ ನೀರಾಜ ನೇತಾರೆ ತಾಕೋಪವೆ ಆನಂದವ ಬೀರೆನ ಬೇಡುವೆ ಕಾರುಣ್ಯ ಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೀಗಾಲೆ ನಾ ಹೋಗುವೆ ಈ ಕಾರುಣ್ಯ ಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೀಗಾಲೆ ನಾ ಹೋಗುವೆ ಏತಕ್ಕೆ ಯೋಚಿಸುತ್ತಿದ್ದಾಳೆನೆ ಪ್ರಿಯೆ, ನಾನು ಯುದ್ಧಕ್ಕೆ ಹೋಗಲು ಸಿದ್ಧನಾಗಿರುವೆ. ನನ್ನನ್ನು ನಗುನಗುತ್ತಾ ಕಳಿಸಿಕೊಡು. ಪ್ರಿಯೆ, ಪ್ರಾಣೇಶ್ವರ ಪ್ರಿಯೆ, ಸುಖದ ಉತ್ತರ ಸುಖದ
ಪ್ರಿಯೆ, ಮಾತನಾಡಿ ಸ್ವಾಮಿ. ಪ್ರಿಯೆ, ಪ್ರಾಣೇಶ್ವರ, ಪ್ರೇಮದಿ ಪ್ರಿಯ ರಮಣಿ, ಪ್ರಿಯ ಸುಗುಣಿ, ಪ್ರೇಮದಿ ಕರೆಯುವೆ ಬಾಬಾರೇ. ಪ್ರೇಮದಿ ಕರೆಯುವೆ ಬಾಬಾರೇ, ಪ್ರಿಯ ರಮಣಿ. ಪ್ರೇಮಾನುರಾಗದೆ ನಾನಿನ್ನ ಕರೆಯುವೆ ಪ್ರೇಮಾನುರಾಗದೆ ನಾನಿನ್ನ ಕರೆಯುವೆ, ಪ್ರೇಮದಿ ಕರೆಯುವೆ ಬಾಬಾ ಕಾಂತೆ. ಪ್ರೇಮದಿ ಕರೆಯುವೆ ಬಾಬಾ ಕಾಂತೆ. ಅಂದ ಚಂದದಿಂದ ಬಂದು ತಂದಿ ಸೆನ್ನರಾಡಿ, ಅಂದ ಚಂದದಿಂದ ಬಂದು ಸಂಧಿ ಸೆನ್ನರಾಡಿ. ಪ್ರಿಯ ರಮಣಿ, ಪ್ರಿಯ ಸುಗುಣಿ, ಪ್ರೇಮದಿ ಕರೆಯುವೆ ಬಾಬಾರೇ. ಪ್ರೇಮದಿ ಕರೆಯುವೆ ಬಾಬಾರೇ, ಪ್ರಿಯ ರಮಣಿ. ಪ್ರಾಣೇಶ್ವರ, ಹೇಳಿ ಆಯ್ತು, ನಾವಿನ್ನು ಹೊರಡೋಣವಿ. ಆಯ್ತು. ಅರ್ಜುನ, ಕೃಷ್ಣ, ವಾಸುದೇವ, ಆ ಉಭಯ ಸೇನೆಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡುತ್ತಿರುವ ಆ ಕ್ಷತ್ರಿಯ ವೀರನೊಂದು ಬಾರಿ ತೋರಿಸುದೇವ. ನಿನ್ನಿಚ್ಛೆ ಪಾರ್ಥ. ಇಡಬೇಕಾ? ಪಾರ್ಥ, ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಪಾರ್ಥ, ಮಹಾಭೀಕರ ಜಯ ಧ್ವನಿಪರ ಸಹಸ್ರ ಕೃಪಾಣ ಭಯಂಕರ. ಮಹಾಭೀಕರ ಜಯ ಧ್ವನಿಪರ ಸಹಸ್ರ ಕೃಪಾಣ ಭಯಂಕರ. ಮಹಾರಥಿಕ ಬಹುಪದಾತಿ ಪರಿವೃತ. ಪಾತ, ಮಹಾರಥಿಕ ಬಹುಪದಾತಿ ಪರಿವೃತ ಮಹತ್ರಾರಿ ಭಟ ಸಮಕ್ರಾಂತ ವಿಜಯ. ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಅಹಿತ ನಿವಹಯುತ ತುರಗ ಗಜ ಸಹಿತ ಮೆರವ ವಿಭವ ಮುದಿತ. ಅಹಿತ ನಿವಹಯುತ ತುರಗ ಗಜ ಸಹಿತ ಮೆರವ ವಿಭವ ಮುದಿತ. ತುಹಿನ ರೋಚಿ ಕುಲ ಮಹಾಪಿನಿಖಿಲ. ತುಹಿನ ರೋಚಿ ಕುಲ ಮಹಾಪಿನಿಖಿಲ. ನೃಪ ಭರಿತ ಕುರು ವಿಷಯ ಪರಿಕಲಿತ. ನೃಪ ಭರಿತ ಕುರು ವಿಷಯ ಪರಿಕಲಿತ. ನೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ. ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ.
ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ. ಅರ್ಜುನ, ಅಲ್ಲಿ ನೋಡು, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಮ್ಮೀಳಿತವಾದ ಸಾಗರದಂತೆ ಶೋಭಿಸುತ್ತಿರುವುದು. ಇತ್ತ ನೋಡು ಪಾರ್ಥ, ದುರ್ಯೋಧನನು ತನ್ನ ಪ್ರಿಯಮಿತ್ರನಾದ ಕರ್ಣ ಹಾಗೂ ದುಶ್ಯಾಸನರೊಡನೆ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸೌಬಲ ರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವರಥಗಳಲ್ಲಿರುವವರೇ ದುರ್ಯೋಧನನ 98 ಮಂದಿ ಸಹೋದರರು. ಅದರ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳೂ ಇರುವರು. ಅವರ ರಕ್ಷಣೆಗೆಂದು ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುಖಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮ. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ನಿಂತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರಗೂದಲಿನಿಂದ ತುಂಬಿದ ಅವನ ವಜ್ರ ಮುಕುಟದಲ್ಲಿ ಮಸ್ತಕದಲ್ಲಿ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಆತನು ನಿಮ್ಮ ಕುರುವಂಶದ ಕೀರ್ತಿಜ್ಯೋತಿ. ಯುದ್ಧವು ಪ್ರಾರಂಭವಾಗುವ ಮೊದಲು ಆ ಮಹಾಪುರುಷನಿಗೊಮ್ಮೆ ವಂದಿಸು ಪಾರ್ಥ. ಆಗಲಿ ಮಾಧವ. ಭೀಷ್ಮ ಕುರುಪಿತಮಃ, ನಿಮಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳು. ಪರಮಾತ್ಮ, ನನ್ನ ಮನಸ್ಸಲ್ಲಿ ಹುಟ್ಟುತ್ತಿರುವ ಭಾವನೆಗಳು ಪರಿಚಿತವಾದರೆ ಸಮರದಿ ಸೆರೆ ಸಾಡೆನ ಸಮರದಿ ಸೆರೆ ಸಾಡೆನ ಸೆರೆ ಸಾಡೆನ ಜಾರು ತುಜೆ ಗಾಂಧೀವ ಸೋಲು ತುಜೆ ಕೈ ಕಾಲು. ಪಾರ್ಥ, ಜಾರು ತುಜೆ ಗಾಂಧೀವ ಸೋಲು ತುಜೆ ಕೈ ಕಾಲು. ಜಾರು ತುಜೆ ಗಾಂಧೀವ ಸೋಲು ತುಜೆ ಕೈ ಕಾಲು. ಪತಿ ನಲಾನಾದೆ ಪದವ ತೋರಿಸೋ ಹರಿ. ಪಾರ್ಥ, ನಾನಾದೆ ಪತವ ತೋರಿಸೋ ಹರಿ. ಸಮರದಿ ಸೆರೆ ಸಾಡೆನ ಕೃಷ್ಣ. ಸಮರದಿ ಸೆರೆ ಸಾಡೆನ ಕೃಷ್ಣ. ಸಮರದಿ ಸೆರೆ ಸಾಡೆನ ಗುರು ಬಾಂಧವರ ಚಿರಜೋಡಿಸೋಣ. ಗುರು ಬಾಂಧವರ ಶಿರಜೋಡಿಸೋಣ. ಗುರು ಬಾಂಧವರ ಶಿರಜೋಡಿಸೋಣ. ಅಲ್ಪ ಭೋಗವ ಬಯಸಿ ಬದುಕಿ ನಾನಾದೆ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆರೆ ಸಾಡೆನ ಕೃಷ್ಣ. ಸಮರದಿ ಸೆರೆ ಸಾಡೆನ ಕೃಷ್ಣ. ಸಮರದಿ ಸೆರೆ ಸಾಡೆನ ಸೆರೆ ಸಾಡೆನ ಸೆರೆ ಸಾಡೆನ. ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ. ಬೇಸಿಗೆ ಬಿಸಿಲಿನಿಂದ ಕೆಂಡ ತಾವರೆಯಂತೆ ನನ್ನ ಮುಖವು ಬಾಡಿರುವುದು. ನಾನು ಈ ಜ್ಞಾತಿವದೆಗೆ ಗುರಿ ಹಿಂಸೆಗೆ ಕೈಯಾಕಲರನು ಕೃಷ್ಣ. ಅರ್ಜುನ, ರಥವನ್ನು ಹಿಂದಿರುಗಿಸು. ಅರ್ಜುನ, ಇಂತಹ ವಿಷಮೋತ್ಸವದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು ಪಾರ್ಥ? ಕ್ಷತ್ರಿಯ ವೀರನಾಗಿ ಜನಿಸಿ ಅನಾರ್ಯನಂತೆ ವರ್ತಿಸುತ್ತಿರುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಕ್ಷತ್ರಿಯನೆಂದು ಹೆಸರಾಗಿ ಏಡಿ ಎಂಬ ನಿಂದನೆಗೆ ಒಳಗಾಗಬೇಡ. ಈ ನಿನ್ನ ಮನೋದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ,
ಆ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮ ದ್ರೋಣರು ನಮ್ಮ ಗುರುಗಳು. ಅಶಾಶ್ವತವಾದ ರಾಜ್ಯಮೋಹಕ್ಕೊಳಗಾಗಿ ಶಾಶ್ವತ ಧರ್ಮವನ್ನು ನಾಶ ಮಾಡಲಾಗುವುದಿಲ್ಲ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದೆಂದರೇನು? ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣನಾದ ದೇಹವನ್ನು ತ್ಯಾಗ ಮಾಡಿ ಮತ್ತೊಂದು ದೇಹವನ್ನು ಆಶ್ರಯಿಸುವೆನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ ದ್ರೋಣರು, ನಾನು, ನೀನು ಸಹ ಈ ಹಿಂದೆ ಅನೇಕ ಸಾರಿ ಜನಿಸುವೆವು, ಮುಂದೆಯೂ ಜನಿಸುವೆವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಅಂತರದ ಎರಡು ಅಂತರಗಳು. ಅವಶ್ಯಕವಾಗಿ ಆಗಬೇಕಾದುದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ನನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಯುದ್ಧದ ಹೊರತಾಗಿ ಕ್ಷತ್ರಿಯರಿಗೆ ಮತ್ಯಾವ ಧರ್ಮವಿಲ್ಲವೇ ದೇವ? ಸ್ವಜನ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧದಲ್ಲಿ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಶತ್ರುಗಳು ನಿನ್ನನ್ನು ಹೇಡಿ ಎಂದು ಅಳೆಯುವರು, ಮಿತ್ರರು ನಿನ್ನನ್ನು ವಂಚಕನೆಂದು ನಿಂದಿಸುವರು. ಕರ್ಮವಿ ಪೌರುಷದ ಲಕ್ಷಣ. ಈ ಮನೋವಿಕಾರವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು. ಕರ್ಮವಿ ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಸರ್ವರಿಂದಲೂ ವರ್ಜಿತನು, ಸರ್ವರ ನಿಂದನೆಗೂ ಪಾತ್ರನು. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನಾಚರಿಸು. ಮಾನವನು ಕರ್ಮಕ್ಕೆ ಮಾತ್ರ ಅಧೀನ, ಫಲವು ಅವನ ಅಧೀನವಲ್ಲ. ಅಸ್ತ್ರಗಳನ್ನು ಧರಿಸು, ಕರ್ಮ ಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ. ಈ ದಿವ್ಯವಾಣಿಯಿಂದ ನನ್ನಿನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು ದೇವ? ಏ ಕರ್ಮಯೋಗಿಯೋ, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮಗಳೇನು? ಅರ್ಜುನ, ನಾವಿಬ್ಬರೂ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು. ನನಗೆ ಅವುಗಳ ನೆನಪುಂಟು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಾತ್ಮಕನು, ಪಂಚಭೂತಗಳಿಗೊಡೆಯನು. ಯಾವಾಗ ಧರ್ಮದ ಪತನವು ಅಧರ್ಮದ ಉತ್ಥಾನವೂ ಆಗುವುದೋ ಆಗ ನಾನು ಜನನವೆತ್ತುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತರಣದ ಉದ್ದೇಶಗಳು ಪಾರ್ಥ. ನಿನ್ನ ಅವತಾರದ ಗುರುತುಗಳೇನು ದೇವ? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ. ಪಾರ್ಥ, ನಾನು ಜನ್ಮ ಜರಾರಹಿತನು. ನಾನು ಮಾಯಾರೂಪಿ, ದರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣೆ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಯಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸಿರುವೆನು. ಮನೋಬದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ
ಮಾನವನನ್ನು ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಪ್ರಪಂಚದ ಪ್ರಭವ ಪ್ರಳಯಗಳಿಗೆ ನಾನೇ ಕಾರಣನು. ಸರ್ವಶ್ರೇಷ್ಠವು ಸರ್ವಾಂತರ್ಯಾಮಿಯೂ ಆದ ಪರಾವಸ್ತುವು ನಾನು. ದಾರದಲ್ಲಿ ಮಣಿಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ಪರ್ವತಗಳಲ್ಲಿ ಮೇರುವು, ನೀರಿನಲ್ಲಿ ರಸಾತ್ಮಕನು, ಸೂರ್ಯ ಚಂದ್ರರ ಕಾಂತಿಯು ನನ್ನದು. ಸಮಸ್ತ ಭೂತಗಳ ಅಧಿಕರಣನು ನಾನು ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ವೇದಗಳಲ್ಲಿ ಸಾಮವು, ಋಷಿಗಳಲ್ಲಿ ಭೃಗುವು, ರುದ್ರನಲ್ಲಿ ಶಂಕರನೂ ಆಗಿರುವೆನು. ನನ್ನ ವಿಭೂತಿಗಳು ಅಗಣ್ಯ, ಅಬೋಧ, ಅನಂತ. ಅದರ ಒಂದಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವವು. ಪರಮಾತ್ಮ, ನಿನ್ನ ಈಶ್ವರ ರೂಪವನ್ನು ತೋರಿಸು. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಳ ಸ್ವರೂಪನೂ ನಾನು. ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಸೈನ್ಯವನ್ನು ಒಂದೇ ಬಾರಿಗೆ ನನ್ನ ಉದರದಲ್ಲಿ ಆಪೋಷಣ ಮಾಡುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗು. ಯುದ್ಧದಲ್ಲಿ ಜಯವನ್ನು ಕೀರ್ತಿಯನ್ನು ಗಳಿಸುವೆ. ಮುಂದೆ ಪರಮಾತ್ಮ, ಎಂಥ ಭಯಾನಕ ರೂಪ! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು ಪ್ರಭು, ನೋಡಲಾರೆನು. ಈ ಸುಧಮಧುರವಾದ ಮಂದವಾಸವನ್ನು ತೋರಿಸು. ನರನಾಶಕ ಚಕ್ರವಾದ ಭಯವನ್ನು ಬಿಡು ಪ್ರಾಣಸಕ. ಶಂಖಚಕ್ರ ಗದಾಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ಪ್ರಶಾಂತವಾಗಿ ನಡೆಯುವ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ಗಡಿಮುಟ್ಟಿಸುವ ಭಾರವು ನನ್ನದು. ತೆಗೆದುಕೋ ಗಾಂಡೀವವನ್ನು, ಊಡು ಬಾಣವನ್ನು, ಮೊಳಗಿಸು ರಣಬೇರಿಯನ್ನು. ಆಜ್ಞೆ ಮಾಧವ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ನಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ.